ಸ್ವಾಗತ. ಸುದ್ದಿ ನಿಮ್ಮದು, ಪ್ರಸಾರ ನಮ್ಮದು. ನಾನು ವಿಜಯಲಕ್ಷ್ಮಿ. ಅವಿನ್ ಟಿವಿಯ ಸಾಮಾಜಿಕ ಕಳಕಳಿ. ದಯವಿಟ್ಟು ಮನೆಯಿಂದ ಹೊರಬರುವಾಗ ಉತ್ತಮವಾದ N95 ಮಾಸ್ಕ್ ಗಳನ್ನ ಧರಿಸಿ ಹಾಗೂ ಕೈಗಳಿಗೆ ಸ್ಯಾನಿಟೈಸರ್ ಬಳಸಿ. ಬೆಳಗಾವಿ ಜಿಲ್ಲೆ ಅಥಣಿ ಮತಕ್ಷೇತ್ರ ಹಾಗೂ ಕಾಗವಾಡ ಮತಕ್ಷೇತ್ರದ ಹಳ್ಳಿಗಳ ರಸ್ತೆ ಹದಗೆಟ್ಟು ಹೋಗಿವೆ. ಕೆಲವೊಂದು ಜಾಗದಲ್ಲಿ ತಗ್ಗುಗುಂಡಿಗಳ ಸರಮಾಲೆಯ ರಸ್ತೆಗಳಿಂದ ಹದಗೆಟ್ಟಿದ್ದರೂ ಎರಡು ಕ್ಷೇತ್ರದ ಶಾಸಕರು ಅಧಿಕಾರಿಗಳು ಗಮನ ಹರಿಸದೇ ಇರುವುದು ನಾಚಿಕೆಗೇಡಿತನ ಸಂಗತಿ ಎಂದು ಕಾಗವಾಡ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡ ಪ್ರವೀಣ್ ನಾಯ್ಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ತುಂಬ ಹದಗೆಟ್ಟು ಹೋಗಿವೆ. ಅಥಣಿ ತಾಲೂಕಿನಿಂದ ಬರತಕ್ಕಂತಹ ಅಥಣಿ ತಾಲೂಕಿನ ಕಾಗವಾಡವರೆಗೂ ಕೆಲವೊಂದು ಜಾಗದಲ್ಲಿ ಹದಗೆಟ್ಟು ಹೋದ ರಸ್ತೆ, ವಾಹನ ಸವಾರರು ಮತ್ತು ಬೈಕ್ ಸವಾರರು ಹದಗೆಟ್ಟು ಹೋದ ರಸ್ತೆಯನ್ನು ನೋಡಿ ಕಂಗಾಲಾಗಿದ್ದಾರೆ. ಸಾರ್ವಜನಿಕರು ಕೂಡ ಹಿಡಿ ಶಾಪವನ್ನು ಹಾಕುತ್ತಿದ್ದಾರೆ. ಆದರೆ ಈಗ ತುರ್ತಾಗಿ ಈ ರಸ್ತೆ ನೋಡೋಕ್ಕಾಗಿ ಒಂದು ಅಥಣಿಯಿಂದ ಮುರುಗುಂಡಿ ಮ್ಯಾಲ್ಕ ಒಂದು ಮಡ್ಡೆವರೆಗೆ ಸಾಕಷ್ಟು ಹದಗೆಟ್ಟು ಹೋಗಿದೆ ಈ ರಸ್ತೆ. ಈ ರಸ್ತೆ ಅವಸ್ಥೆ ನೋಡಿದ್ರೆ ಎಂತೆಂಥವ್ರಿಗೆ ಭಯಾನಕ ದೃಶ್ಯ ಕಂಡು ಬರ್ತಾ ಇದ್ದಾವೆ. ದಿನಾಲೂ ನಾವು ನೋಡ್ತಾ ಇದ್ದೀವಿ, ರಾತ್ರಿ ಹೊತ್ತಿನಲ್ಲಿ ಅಥವಾ ಮುಂಜಾನೆ ಹಿಡಿದ ಸಾಯಂಕಾಲವರೆಗೆ ಸಾಕಷ್ಟು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ. ಆದ ಕಾರಣ ಒಂದು ಅಪಘಾತ ಅಂದರೆ ಹೇಗಪ್ಪ ಅಂದರೆ ದಿನಾಲೂ ಒಂದು ಪೇಷಂಟ್ ಅತನಿಗೆ ಒಂದು ಪೇಷಂಟ್ ಮಿರಾಜ್ಗೆ ದಿನಾಲೂ ಒಂದು ಆಂಬುಲೆನ್ಸ್ ಅತನಿಗೆ ಒಂದು ಆಂಬುಲೆನ್ಸ್ ಮಿರಾಜ್ಗೆ ಹೋಗೋ ಪರಿಸ್ಥಿತಿ ನಮ್ಮ ಹುಡುಗಿ ಅತನಿಗೆ ಒಂದು ರಸ್ತೆಯೊಳಗೆ ನಡೆದೈತಿ. ಅದಕ್ಕೆ ಒಂದು ಈ ಸಂಬಂಧಪಟ್ಟಂಥವರು ಯಾರೋ ಒಂದು ನಮ್ಮ ಚುನಾಯಿತ ಪ್ರತಿನಿಧಿಗಳಾಗಲಿ ಒಂದು ನಮ್ಮ ತಾಲೂಕು ಆಡಳಿತ ಆಗಲಿ ಯಾರೂ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಇಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಆದರೆ ನಮ್ಮ ತಾಲೂಕು ಆಡಳಿತ ಇದು ಯಾವುದೂ ಕಣ್ಣಿಗೆ ಕಾಣದೇ ರೀತಿಯಾಗಿ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಅಥಣಿಯಿಂದ ನಮ್ಮ ಮಿರಾಜ್ಗೆ ಹೋಗುವ ಸಾಕಷ್ಟು ವಾಹನಗಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ನಮ್ಮ ರೈತರ ಕಬ್ಬುಗಳು ಸಾಕಷ್ಟು ಹೋಗುತ್ತಿರುವುದರಿಂದ ಎರಡೂ ಬದಿ ರಸ್ತೆಗಳ ಅಂಚಿನಲ್ಲಿ ಸಾಕಷ್ಟು ತಗ್ಗು ಆಗಿಬಿಟ್ಟಿದ್ದಾವೆ. ಅದಕ್ಕೆ ಒಂದು ಟ್ಯಾಕ್ಟರ್ ಆಗಲಿ ಒಂದು ಯಾವುದೋ ಒಂದು ವಾಹನ ರಸ್ತೆ ಕೆಳಗಡೆ ಹೋಗಿ ಮೇಲೆ ಹೋಗಬೇಕಾದ್ರೆ ಅದು ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ತಗ್ಗಾಗಿಬಿಟ್ಟಿದ್ದೇವೆ. ಅದಕ್ಕೆ ಉಂಟಾಗಿಲ್ಲ, ಸಾರ್ವಜನಿಕ ಬಹಳಷ್ಟು ನಾವು ಎಚ್ಚರವಾಗಿದ್ದೀವಿ. ಇನ್ನು ಸಾವು ನೋವು ನೋಡಿ ನಮಗೆ ಸಾಕಾಗೈತಿ. ಇಲ್ಲಿವರೆಗೆ ನೀವು ಸಾವು ನೋವು ಆತ ಇಲ್ಲಿಗೆ ಸ್ಟಾಪ್ ಆಗಬೇಕು. ಇನ್ನು ಮುಂದೆ ಆಗುವ ಸಾವು ನೋವನ್ನು ತಡೆಗಟ್ಟಬೇಕು. ಶಾಸಕರ ಮುಂದಾಡತ್ತುವುದಾಗ ಯಾರದ ಇಲ್ಲಿ ಸಮಸ್ಯೆ ಬಗೆಹರಿಸ್ಬೇಕಪ್ಪ ಅಂತಂದ್ರೆ ನೀವು ಚುನಾಯಿತ ಪ್ರತಿನಿಧಿ ಆದವರು, ನೀವು ಶಾಸಕರು, ಆಮೇಲೆ ಆ ತಾಲೂಕು ಆಡಳಿತ ಎಲ್ಲರೂ ಸೇರಿ ನಮಗೆ ಇಲ್ಲಿ ಪರಿಹಾರ ಒದಗಿಸಿ ಕೊಡ್ತೀರಿ ಅಂತೇಳಿ ನಮ್ಗೆ ಭರವಸೆ ಇನ್ನೂವರೆಗೆ ನಿಮ್ಮ ಮೇಲೆ ಇಟ್ಕೊಂಡಿದ್ದೀವಿ. ಇಲ್ಲ ಅಂತಂದ್ರೆ ನಾವು ಆ ಮುರುಗುಂಡಿ ಮತ್ತು ಅಥಣಿ ಎಲ್ಲರೂ ಉಗ್ರ ಹೋದ ಹೋರಾಟ ಮಾಡಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಮತ್ತು ಇಲ್ಲಿ ಜೋಶಿ ಪಂಪ್ದಿಂದ ಶಿವಾಜಿ ಸರ್ಕಲ್ವರೆಗೆ ಒಂದು ಅರ್ಧ ರಸ್ತೆ ಮಾಡಿದಾರೆ, ಅರ್ಧ ಹಂಗೆ ಬಿಟ್ಟಿದ್ದಾರೆ. ಒಂದು ಅವಾಗ ನಾವು ಕೇಳಿದ್ವಿ ಯಾಕಪ್ಪ ಇದು ಮಧ್ಯದಲ್ಲಿ ನಿಂತಿದೆ ಅಂತೇಳಿ, ಅವ್ರೇನು ಹೇಳಿದ್ರು
ಡಾಂಬರ್ ಮುಗಿದ ಸರ್, ಡಾಂಬರ್ ಬರೋವರೆಗೆ ನಾವು ಕಾಯಬೇಕು, ಡಾಂಬರ್ ಬರೋಣ ಮಾಡ್ತೀವಿ ಅಂತಂದ್ರು. ಆದ್ರೆ ಡಾಂಬರ್ ಯಾವಾಗ ಬರುದು, ಅದಿನ್ನು ಎಷ್ಟು ಜನ ಸಾವು ನೋವು ಆಗ್ಲಕತ್ತಿದಾವ ಅನ್ನೋದು, ಆ ಯಾರು ಟೆಂಡರ್ ಹಿಡಿದಿದಾರ ಅವ್ರಿಗೆ ನಾಳಿನ ನಾಳೆ ಆ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತಕ್ಕಂತ ಒಂದು ನಾವು ಈ ಮನವಿ ಮಾಡ್ತಾ ಇದ್ದೀವಿ. ಕಣ್ಣು ಕಾಣದಂತೆ ಕುರುಡನಂತೆ ಬರುತ್ತಿರುವ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಇನ್ನಾದರೂ ಅಥಣಿ ಹಾಗೂ ಕಾಗವಾಡ ತಾಲೂಕಿನಲ್ಲಿ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸುತ್ತಾರಾ ನೋಡಬೇಕಾಗಿದೆ. ಅಥಣಿ ತಾಲೂಕಿನಲ್ಲಿ ಹಲವು ಅಭಿವೃದ್ಧಿಗಳು ಆಗಬೇಕಾಗಿದೆ. ಕೆರೆ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ, ಟ್ರಾಫಿಕ್ ವ್ಯವಸ್ಥೆ, ಟ್ರಾಫಿಕ್ ಸಿಗ್ನಲ್ ಲೈಟ್, ಗಟಾರ್ ಸ್ವಚ್ಛತೆ, ಇನ್ನು ಅನೇಕ ಸಮಸ್ಯೆಗಳಿವೆ. ಈ ಎಲ್ಲ ಸಮಸ್ಯೆಗಳನ್ನು ಸ್ಪಂದಿಸದೇ ಇರುವ ತಾಲೂಕು ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯಪಾಲರು, ರಾಷ್ಟ್ರಪತಿಗಳು, ಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಇನ್ನಾದರೂ ಇತ್ತ ಕಡೆ ಗಮನಹರಿಸಬೇಕು ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪ್ರವೀಣ್ ನಾಯ್ಕ ಒತ್ತಾಯಿಸಿದ್ದಾರೆ. ಬೆಂಗಳೂರಿನಲ್ಲಿ ಕೆಲಸ ಖಾಲಿ ಇದೆ, ತಕ್ಷಣ ನೇರ ನೇಮಕಾತಿ, ಮಹಿಳಾ ಅಭ್ಯರ್ಥಿಗಳಿಗೆ ಕೆಲಸ ಖಾಲಿ ಇದೆ. ಬೆಂಗಳೂರಿನ ಆಶ್ರಮದಲ್ಲಿ ಕೆಲಸಕ್ಕೆ ಮಹಿಳೆಯರು ಬೇಕಾಗಿದ್ದಾರೆ. ನಗರ ಮತ್ತು ಗ್ರಾಮಾಂತರ ಮಹಿಳೆಯರಿಗೆ ಬೆಂಗಳೂರಿನಲ್ಲಿ ಕೆಲಸ ಖಾಲಿ ಇದೆ. ಕೆಲಸಕ್ಕಾಗಿ ಇಚ್ಛಿಸುವ ಮಹಿಳೆಯರಿಗೆ ಬೆಂಗಳೂರಿನಲ್ಲೇ ಉಚಿತ ಊಟ ವಸತಿಯೊಂದಿಗೆ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ತಿಂಗಳಿಗೆ 10-25 ಸಾವಿರ ರುವರೆಗೆ ಸಂಬಳವಿರುತ್ತದೆ. ಮೊದಲ 3 ತಿಂಗಳ ಅನುಭವದ ನಂತರ ಸಂಬಳದ ಏರಿಕೆಯಾಗುವುದು. ಆಶ್ರಮದಲ್ಲಿ ಕೆಲಸಕ್ಕೆ ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, SSLC ಪಾಸ್ ಆರ್ ಫೈಲ್, PUC ಪಾಸ್ ಆರ್ ಫೈಲ್. ಮಹಿಳೆಯರಿಗೆ ಅವಕಾಶವಿರುತ್ತದೆ. ವಯೋಮಿತಿ 18-38 ವರ್ಷದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ನಗರ ಮತ್ತು ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣಾವಕಾಶ, ಊಟ ವಸತಿಯೊಂದಿಗೆ ಬೆಂಗಳೂರಿನಲ್ಲೇ ಹಾಗೂ ಸಂಸ್ಥೆಯಲ್ಲಿ ಇರಲು ಇಚ್ಛಿಸುವ ಮಹಿಳೆಯರಿಗೆ ಮಾತ್ರ ಅವಕಾಶ. ಬೆಂಗಳೂರು ಆಶ್ರಮದಲ್ಲಿ ಕೆಲಸ ಮಾಡಲು ಮಹಿಳಾ ಅಭ್ಯರ್ಥಿ ಬೇಕಾಗಿದ್ದಾರೆ. ವಯಸ್ಸು 18-35. ವಸತಿ ಮತ್ತು ಊಟ ಉಚಿತ. ತಕ್ಷಣ ಕರೆ ಮಾಡಿ 9731565780. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ